ನಮಸ್ಕಾರ ರೀ, ನಮ್ಮ ಮಂದಿಗೆಲ್ಲ ನಮಸ್ಕಾರ. ಇವತ್ತು ಒಂದು ವಿಷಯ ತೊಗೊಂಬಂದಿನ್ರಿ ನಿಮ್ಮ ಮುಂದೆ. ಏನಂತಂದ್ರೆ, ಈ ದ್ರಾಕ್ಷಿ ಒಳಗೆ ಪ್ರತಿಯೊಂದೊಂದು ಸ್ಟೇಜಿಗೆ ಒಂದೊಂದು ಕೆಲಸ ಇರ್ತದ್ರಿ. ಈಗ ಕಾಯಿ ಕಟ್ ಮಾಡೋ ಸ್ಟೇಜ್ನಾಗ ಒಂದು ವಿಷಯ ಕೆಲಸ ನಾವು ಹೀಗೆ ಮಾಡಬೇಕಾಗಿರ್ತವೆ. ಈ ಕಾಯಿ ನೀರು ತುಂಬೋಕ್ಕಿಂತ ಮುಂಚೆನೇ ಕೆಲಸ ಮಾಡಬೇಕಾಗಿರ್ತವೆ. ಇಂಥವು ಭಾಳಷ್ಟು ಕೆಲಸಗಳು ಇರ್ತಾವೆ ರೀ. ಈಗ ನಾವು ಈಗ ನಿಮಗೇನು ತೋರಿಸ್ಬೇಕಂತ ಅಂದ್ಕೊಂಡಿನ ಅಂತಂದ್ರೆ, ಈಗ ನೋಡಿರಿ, ಮಮ್ಮಿ ಆಗಕ್ಕೆ ಸ್ಟಾರ್ಟ್ ಮಾಡ್ತವೆ. ಮೊದಲು ನಾವು ಅದಕ್ಕೆ ಮಮ್ಮಿ ಆಗೋದು ನಿಂದಿರ್ಸ್ಬೇಕಂತಂದರೆ ನಾವು ಅಡ್ವಾನ್ಸೇ ಕೆಲಸ ಮಾಡ್ಕೋಬೇಕ್ರಿ. ಈಗ ನಾವು ಕಾಯಿ ಮಮ್ಮಿ ಆದ ತಕ್ಷಣ ನಾವು ಓಡಾಡಕತ್ತೇವೆ ಅಂತಂದರೆ ಅದು ಜಲ್ದಿ ಕಂಟ್ರೋಲ್ ಆಗಲ್ಲ ರೀ, ಆಲ್ರೆಡಿ ಅರ್ಧ ಉದುರಿ ಹೋಗ್ಬಿಡ್ತದೆ. ಅದಕ್ಕೆ ಈಗ ಪ್ರತಿಯೊಂದು ಹಂತದಾಗ ಹೆಂಗೆ ರೋಗ ಬರ್ತಾವಲ್ಲ ರೀ, ಒಂದೊಂದು ಹಂತಕ್ಕೆ ಒಂದೊಂದು ಥರ, ಅದಕ್ಕೆ ನಾವು ಒಂದೊಂದು ಹಂತಕ್ಕೆ ಒಂದೊಂದು ಥರ ಔಷಧಿಗಳನ್ನು ನಾವು ಬಳಸ್ತಾ ಹೋಗ್ತೀವಿ, ಯೂಸ್ ಮಾಡ್ತಾ ಹೋಗ್ತೀವಿ. ಅದಕ್ಕೆ ಈಗ ನಾವು 2-3 ಲೈವ್ ಒಳಗಂತರೂ ನಾವು ತೋರಿಸೀನಿ ರೀ ನಿಮಗೆ ಪ್ಲಾಟ್ ಮಮ್ಮಿ ಆಗೋ ಪಾರ್ಟ್ಸ್ ಹೆಂಗಿರ್ತದೆ ಮತ್ತು ಮಮ್ಮಿ ಆಗದೇ ಇರೋ ಪಾರ್ಟ್ಸ್ಗಳು ಹೆಂಗಿರ್ತವೆ ಅಂತ ಅನ್ನೋದೆಲ್ಲ ನೀವು ಮೊದಲಾದರೂ ನೋಡಿರ್ತೀರಿ. ನೀವು ಆಲ್ರೆಡಿ ದ್ರಾಕ್ಷಿ ಬೆಳೆಗಾರರು ಇದ್ರೆ ಅಂದ್ರೆ ಗೊತ್ತಿರುತ್ತೆ ನಿಮಗೆ. ಈ ಸದ್ಯಕ್ಕೆ ಮಮ್ಮಿ ನಮ್ಮ ಪ್ಲಾಟ್ನಾಗ 2 ವಿಡಿಯೋಗಳದು ಲೈವ್ ಒಳಗೆ ತೋರಿಸೀನಿ ರೀ, ಯಾವ ರೀತಿ ಏನಂತ ಅನ್ನೋದು. ನಾವು ಈ ಕ್ಯಾನ್ ಏನದಲ್ಲ ರೀ, ಕ್ಯಾಲ್ಸಿಯಂ ಪ್ಲಸ್ ಅಂತ ಬರ್ತದೆ, ಗ್ರೀನ್ ಕೇರ್ ಅಗ್ರಿ ಅಂತೇಳಿ ಇವ್ರದ್ದು ಒಂದು ಲಿಕ್ವಿಡ್ ಅದ ರೀ, 5 ಲೀಟ್ರ್ ಕ್ಯಾನ್ ಇರ್ತದೆ ಇದು. ಇದು ನಾವು ಬಳಸಿದ ಮ್ಯಾಗೆ ನಿಮಗೆ ರಿಸಲ್ಟ್ ಬಂದ ಮ್ಯಾಗೆ ನಾ ಈಗ ನಾವು ಇದೇನದಲ್ಲ ರೀ ಕ್ಯಾನ್, ಇದು ಕ್ಯಾಲ್ಸಿಯಮ್ ಪ್ಲಸ್ ಅಂತದಲ್ಲ ರೀ, ಇದು ಮಮ್ಮಿ ಸಲುವಾಗಿ ಬಿಟ್ಟೀವಿ ರೀ. ಇದ್ರ ಬಗ್ಗೆ ಎಲ್ಲ ಟೋಟಲ್ ಇನ್ಫಾರ್ಮೇಷನ್ ಕೊಡ್ತೀನಿ ರೀ ನಾ. ಇದ್ರದ್ದು ಕಂಟೆಂಟ್ಸ್ದಲ್ಲಿ ಇದು ನಮಗೆ ಕೆಲಸ ಏನು ಮಾಡ್ತದೆ, ಕಂಟೆಂಟ್ಸ್ ಬಗ್ಗೆ ನಿಮಗೆ ಇದ್ರೆಲ್ಲ ಟೆಕ್ನಿಕಲ್ ವರ್ಡ್ಸ್ ಹೇಳಿ ನಿಮಗೆ ತಲೆ ಕೆಡಿಸಲ್ಲ ರೀ, ಟೆನ್ಷನ್ ಮಾಡಿಬಿಡಲ್ಲ. ಯಾಕೆಂದ್ರೆ ನಮ್ಮ ಆಡು ಭಾಷೆ ಒಳಗೆ ನಾವು ಅದನ್ನು ಹೇಳ್ಕೊಂಡ್ರೆ ಸ್ವಲ್ಪ ಚಲೋ ಅನ್ನಿಸ್ತದೆ, ಯಾಕಂದರೆ ಟೆಕ್ನಿಕಲ್ ವರ್ಡ್ ಹೇಳಿ ನಿಮಗೆ ಕ್ಲಾಸ್ ಕೊಡಲ್ಲ. ಈಗ ಈ ಕ್ಯಾನ್ನ ನಾವು ಬಿಟ್ಟು 6 ದಿವಸ ಆಯ್ತು ರೀ, 6-7 ದಿನ ಆಯ್ತು ಈಗ. ಬಟ್ ಇದು ನಮಗೆ ಕೆಲಸ ತೋರಿಸಿದ್ದು 48 ಅವರ್ಸ್ ಒಳಗೆ ನಮ್ಗೆ ಕೆಲಸ ತೋರಿಸಿದ್ವಿ, 100% ರಿಸಲ್ಟ್ ತೋರಿಸೋದು. ಇನ್ನು ಈ ಸದ್ಯಕ್ಕೆ ನಮಗೆ ಗೊತ್ತಾಗಲ್ಲ ಈ ಮಮ್ಮಿ ಕಾಳು ಆಗೋದು ಮಮ್ಮಿ ಕಾಳು ಆಗಲಾರ್ದು ಅಂತಂದು, ಸ್ವಲ್ಪ ಲೇಟ್ ಆಗುತ್ತೆ. ಬಟ್ ಇದು ಈಗ ಬಿಟ್ಟಿವಿ ಅಂದ್ರೆ ನಮಗೇನೆಲ್ಲ ಬೆನಿಫಿಟ್ಸ್ ಅದಾವ, ನಮಗೇನೆಲ್ಲ ಅದರಿಂದ ಯೂಸ್ ಅದ ನಮ್ಮ ಪ್ಲಾಟಿಗೆ, ಸದೇನು ಕೊರತೆ ಇರ್ತದಲ್ಲ ಆ ಕಂಟೆಂಟ್ಸ್ ಎಲ್ಲ ನಮಗೆ ಈಗ ಏನು ಕೊಡ್ತದೆ ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ನೋಡ್ಕೊಳ್ಳೋಣಂತ. ಈಗ ಇದು ಕಂಟೆಂಟ್ಸ್ ಅಂದರೂ ನಿಮಗೆ ಟೆನ್ಷನ್ ಕೊಡಲ್ಲ ರೀ, ಕಂಟೆಂಟ್ಸ್ದು ಒಂದು ಫೋಟೋ ಹಾಕಿರ್ತೀನಿ ಅಲ್ಲೇ ನೋಡ್ಕೊಂಡ್ಬಿಡ್ತೀನಿ. ಈಗ ಫಸ್ಟ್ ಇದು ನಮಗೆ ಏನು ಕೆಲಸ ಮಾಡ್ತದೆ ಪ್ಲಾಟ್ ಒಳಗೆ ಅಂತನ್ನೋದು ನೋಡೋಣಂತ ವಿಷಯ. ಈಗ ಮಮ್ಮಿ ಅಂತ ಒಂದೇ ಅಲ್ಲ ರೀ, ಇದ್ರ ಜೊತೆ ಸಾಕಷ್ಟು ಬೇರೆ ಬೇರೆ ವಿಷಯಗಳದಾವೆ ಇದ್ರ ಜೊತೆ ಇದು ಕೆಲಸ ಮಾಡೋದು. ಒಂದು ತಪ್ಪಲ ಪೂರ ಸೈನಿಂಗ್ ಬರ್ತದೆ ನಾವು, ಯಾಕಂದರೆ ದೌಣಿದು, ಆ ನಂತರ ಗುರಿದು, ಆಮೇಲೆ ಇನ್ನೂ ಬೇರೆ ಬೇರೆ ಎಲ್ಲ ಔಷಧಿಗಳನ್ನು ಸಿಂಪರಣೆ ಮಾಡಿರ್ತೀವಲ್ಲ ಅದಕ್ಕೆ ಕೆಲವೊಂದು ಔಷಧಿಗಳಿಗೆ ಫುಲ್ ಹಾರ್ಡ್ ಆಗಿಬಿಟ್ಟಿರ್ತದೆ ಅದು, ಕಾಳಿಂದ ದೇಟ ಗೊನಿ ಆಮೇಲೆ ತಪ್ಪಲ, ಆನಂತರ ಅಷ್ಟು ಹಾರ್ಡ್ ಆಗಿಬಿಟ್ಟಿರ್ತದೆ, ಒಂದಿಷ್ಟು ಸ್ಮೂತ್ ಮಾಡ್ತದೆ ಅದು, ಯಾವುದು ತಪ್ಪಲ ಅಥವಾ ಗೊನಿ ಎಲ್ಲ ಟೋಟಲಿ ಸ್ಮೂತ್ ಮಾಡಿಸ್ತದೆ. ಆ ನಂತರ ನಮಗೆ ಕಾಳಿನ ಕಡಿವಿ ಏನು ಬೆನಿಫಿಟ್ಸ್ ಅದ ಇದು ಇದರಿಂದ ಅಂತಂದರೆ, ಆ ಕಾಳಿಂದಿಂದ ಆ ಮೇನ್ ಡೇಟಿಗೆ ಏನಿರ್ತದಲ್ಲ ರೀ, ಆ ಗ್ಯಾಪ್ ಏನಿರ್ತದೆ ಅದನ್ನು ಸ್ಟ್ರಾಂಗ್ ಮಾಡಿಸ್ತದೆ, ಬಲಿಷ್ಠವಾಗಿ ಅದು ಶಕ್ತಿ ಉದುರು ಹೋಗಲಾರ್ದಂಗೆ ಅದೊಂದು ಸ್ವಲ್ಪ ಬಲಿಷ್ಠವಾಗಿ ಹಿಡ್ಕೊಳ್ಳುವಂಥ ಶಕ್ತಿಯನ್ನು ಇದು ಒಂದು ಸ್ವಲ್ಪ ಕೆಲಸ ಮಾಡ್ತದೆ. ಆ ನಂತರ ನಮಗೆ ಇದು ಒಂದೇ ಅಲ್ಲ, ಡೇಟಿಂದ ಅಷ್ಟೇ ಅಲ್ಲ, ಇನ್ನೂ ಕಾಳು ಏನದ ಸ್ವಲ್ಪ ಸೈನಿಂಗ್ ಬರ್ತದೆ. ಇದು ಕಾಯಿ ಹಣ್ಣಾಗುತ್ತನೂ ಕೆಲಸ ಇದು ಮಾಡ್ತಿರ್ತದೆ. ನಾವು ಒಟ್ಟು 2 ಟೈಮ್ ಬಿಟ್ಕೊಂಡ್ಬಿಟ್ಟಿವಿ ಇದನ್ನು, 2 ಟೈಮ್ ಬಿಡಬೇಕಂತೇಳಿ ಪ್ಲ್ಯಾನ್ ಹಾಕ್ಕೊಂಡು ಇದು 50 ದಿನದಿಂದ 56ನೇ ದಿನದ ಒಳಗಡೆ ನಾವು ಒಂದು ಸಲ ಇದನ್ನು ಯೂಸ್ ಮಾಡ್ತೀವಿ ಸುತ್ತ. ನಂತರ ನಾವು ಪ್ಲಾಟಿಗೆ ಯೂಸ್ ಮಾಡೋದು, ಸಿಚುವೇಶನ್ ತಕ್ಕಂತೆ ನಾವು ನೆಕ್ಸ್ಟ್ ಇನ್ನೂ ಒಂದು ಸಲ ಇದನ್ನು ಅಪ್ಡೇಟ್ ಕೊಡ್ತೀನಿ ನನ್ನ ಚಾನಲ್ ಒಳಗೆ, ಅವಾಗ ಒಂದು ಸಲ ಬಿಟ್ಕೊತೀವಿ. ಬಟ್ ಇನ್ನೂ ಇದ್ರ ಸಾಕಷ್ಟು ಕೆಲಸ ಅದ, ಬೇರೆ ಕಡೆಯೂ ವರ್ಕ್ ಮಾಡಿಸ್ತದೆ, ತಪ್ಪಲ ಕಡೆಯೂ ವರ್ಕ್ ಮಾಡಿಸ್ತದೆ, ಕಾಳು ಮಮ್ಮಿ ಆಗದೇ ಇರೋದು ರೀತಿಯೂ ಕೆಲಸ ಮಾಡಿಸ್ತದೆ, ಆನಂತರ ದೇಟನ್ನು ಸದೃಢವಾಗಿ ಇಡಿಸ್ತದೆ, ಆನಂತರ ನಮಗೆ ಯಾವುದೇ ಬೇರೆ ಬೇರೆ ಇನ್ನೊಂದು ಡಿಸೀಸ್ ಏನದ ಅದಕ್ಕೆ ಅಟ್ಯಾಕ್ ಆಗಲಾರ್ದಂಗೂ ಒಂದಿಷ್ಟು ಪ್ರಮಾಣದಲ್ಲಿ ಅದು ನೋಡ್ಕೊತಿರ್ತದೆ.
ನಾವು ನೋಡ್ರಿ, ಒಂದು 5 ಲೀಟರ್ ಕ್ಯಾನ್ ಒಳಗೆ ನಾವು ಒಂದು 2 ಎಕರೆಗೆ ನಾವು ಯೂಸ್ ಮಾಡ್ತೀವಿ ಇದನ್ನು. ಇದ್ರ ಪ್ರಮಾಣವೂ ಅಷ್ಟೇ ಅದ, ಸ್ವಲ್ಪ ಹೆಚ್ಚು ಕಮ್ಮಿ ನಾವು ಇದ್ರೊಳಗೆ ಇನ್ನೂ ಮಾಡೋಕ್ಕೆ ಬರೋಲ್ಲ ಪ್ರಮಾಣ ಒಳಗೆ. ಯಾಕಂದ್ರೆ ನಾವು ಈ ವರ್ಷ ನೀರಿನ ಪ್ರಮಾಣ ಭಾಳ ಕಮ್ಮಿ ಇರೋದರಿಂದ ಇರೋ ಮಾಲನ್ನು ನಾವು ಇರೋ ಗುಣಿಯನ್ನು ಅಗದಿ ಪರ್ಫೆಕ್ಟಾಗಿ ನಾವು ಅದನ್ನು ಸೂಕ್ಷ್ಮವಾಗಿ ಕಾಪಾಡ್ಕೋಬೇಕು. ಅದು ಒಂದು ವಿಷಯ ನಾವು ಮೊದಲು ತಲೆಗಿಟ್ಕೋಬೇಕು. ಯಾಕಂತಂದರೆ ಈ ವರ್ಷ ಮಳೆ ಪ್ರಮಾಣ ಸಾಕಷ್ಟು ಕಮ್ಮಿ ಇರೋದರಿಂದ ನಮ್ಮ ಪ್ಲಾಟಿಗೆ ಏನದ ಬೇರೆ ಬೇರೆ ರೀತಿಯಿಂದ ಅದಕ್ಕೆ ಕಂಟೆಂಟ್ಸ್ಗಳನ್ನು ಕಡಿಮೆ ಬೀಳ್ತಾ ಹೋಗುತ್ತೆ. ಯಾಕಂದರೆ ನಮ್ಮ ಮಣ್ಣಿನಲ್ಲಿ ಎಲ್ಲ ಕಂಟೆಂಟ್ಸು ಸಿಗುತ್ತಲ್ರಿ, ನೀವು ಇದನ್ನಾಕೆ ಎಕ್ಸ್ಟ್ರಾ ಅಂತ ಅನ್ನೋದು ನಮ್ಮದು ಒಂದಿಷ್ಟು ತಪ್ಪು ಕಲ್ಪನೆ. ಯಾಕಂದರೆ ನಾವು ಹೆವಿ ಲೋಡ್ ಅದನ್ನು ಕಾಯ್ಕೊಂಡ್ಬಿಟ್ಟಿರ್ತೀವಿ ಗಿಡಕ್ಕೆ. ಅದಕ್ಕೇನಂದ್ರೆ ಭೂಮಿ ಒಳಗೆ ಸಾಕಷ್ಟು ಲವಣಾಂಶಗಳು ಮತ್ತು ಅದಕ್ಕೆ ಬೇಕಾದಂಥ ಎಲ್ಲ ಕಂಟೆಂಟ್ಸ್ಗಳನ್ನು ಅದಕ್ಕೆ ಇರುತ್ತಿರ್ತದೆ. ಆದರೂ ನಾವು ಎಕ್ಸ್ಟ್ರನಲ್ಲಿ ಒಂದಿಷ್ಟು ಕೊಡ್ತಾ ಹೋಗಬೇಕು ಒಳ್ಳೆಯ ಇಳುವರಿ ತೆಕ್ಕೊಳ್ಳೋಕ್ಕೆ, ಮತ್ತು ಹೆಚ್ಚಿನ ಗುಣಿಯನ್ನು ಉಳಿಸ್ಕೊಂಡಿರ್ತೀವಲ್ಲ ಅದನ್ನು ಕೂಡ ನಾವು ಉಳಿಸ್ಕೋಬೇಕಂದ್ರೆ ಈ ಮಮ್ಮಿ ಆಗದ ರೀತಿಯಿಂದ ನಾವು ನೋಡ್ಕೋಬೇಕು. ಜಾಸ್ತಿ ಮಮ್ಮಿ ಆಗೋದು ನಾವು ಹೈಯೆಸ್ಟ್ ಲೋಡ್ ಕೈದಿರ್ತೀವಿ ಅದಕ್ಕೆ, ಅದರಿಂದನೂ ಸ್ವಲ್ಪ ಎಫೆಕ್ಟ್ ಆಗ್ತಿರ್ತದೆ, ನೀರಿನಿಂದನೂ ಎಫೆಕ್ಟ್ ಆಗಿರ್ತದೆ. ಯಾಕೆಂದರೆ ಒಬ್ಬರು ಡೈರೆಕ್ಟ್ ಏನು ಮಾಡ್ತಾರೆ, ನಾವು ಬಾವಿಯಲ್ಲಿ ಹಾಕಿ ನೀರನ್ನು ಸ್ಟೋರ್ ಮಾಡಿ ನಾವು ಬಿಡ್ತೀವಿ, ಅದೊಂಥರ ಬೇರೆ ನೀರಿರ್ತದೆ. ಆಮೇಲೆ ಸಿಹಿ ನೀರು ಡೈರೆಕ್ಟ್ ಬೋರ್ವೆಲ್ಲಿಂದ ಯೂಸ್ ಮಾಡ್ತಿರ್ತಾರೆ, ಅದನ್ನು ಒಂದಿಷ್ಟು ಸ್ವಲ್ಪ ಎಫೆಕ್ಟ್ ಆಗ್ತಿರ್ತದೆ. ಇನ್ನು ಹೊಂಡಲ್ಲಿ ಸ್ಟಾಕ್ ಇಡ್ತಾರೆ ಪ್ಲಾಸ್ಟಿಕ್ ಒಳಗೆ, ಸಾಕಷ್ಟು ಕಡೆಯಿಂದ ನೀರಿನಿಂದನೂ ಎಫೆಕ್ಟ್ ಆಗ್ತಿರ್ತದೆ, ನಾವು ಅದನ್ನು ಆಗದೆ ರೀತಿಯಿಂದ ನಾವು ನೋಡ್ಕೋಬೇಕಾಗ್ತಿರ್ತದೆ. ಹಿಂಗೆ ಸಾಕಷ್ಟು ವಿಷಯಗಳು ಇರ್ತದೆ, ಇನ್ನೂ ಸಾಕಷ್ಟು ವಿಷಯಗಳದಾವೆ. ಈಗೇನದ ಈ ವಿಷಯ ಇಲ್ಲಿಗೆ ಇನ್ನೊಂದು ಮರ್ತೀನಿ ರೀ, ಇದು ಎಲ್ಲಿ ಸಿಗ್ತದೆ ಅನ್ನೋದು ಹೇಳಿಲ್ಲ. ಅದು ಎಲ್ಲಿ ಸಿಗ್ತದೆ ಅಂದರೆ ಇಲ್ಲಿ ಲೋಕಲಲ್ಲಿ ನಮಗೆ ಎಲ್ಲಿ ಸಿಕ್ಕಿಲ್ಲ. ನಾವು ಏನು ಮಾಡಿದ್ವಿ, ಈ ಲಿಕ್ವಿಡ್ ತಂದಿದ್ದೀವಲ್ಲ, ಯಾವುದು ಈ 12XX ಅನಂತರ 0050 ಇವು ಬೇರೆ ಬೇರೆ ಲಿಕ್ವಿಡ್ ತಂದಿದ್ದೀವಲ್ಲ, ಅದೇ ಅಂಗಡಿ ಒಳಗೆ ಇದು ಸಿಗ್ತದೆ ಈ ಲಿಕ್ವಿಡ್. ಅದು ಸ್ವಲ್ಪ ಮಹಾರಾಷ್ಟ್ರಕ್ಕೆ ಹತ್ತಿರ ಅಲ್ಲ, ಅಲ್ಲಿ ಸಿಗ್ತದೆ. ಅವರು ನಂಬರ್ ಅನಂತರ ಅವ್ರ ಕಾಂಟ್ಯಾಕ್ಟ್ಸ್ ಅವ್ರ ಅಡ್ರೆಸ್ ಎಲ್ಲ ಕೆಳಗೆ ಇಲ್ಲಿ ಸೈಡ್ ಬರ್ತಿರ್ತದೆ, ಅಲ್ಲಿ ನೋಡ್ಕೊಡ್ರಿ. ಅದು ಕರಿ ಸಿದ್ದೇಶ್ವರ ಎಂಟರ್ಪ್ರೈಸಸ್ ಅಂತದ, ಒಳ್ಳೆ ರೇಟಿಂದ ಕೊಡ್ತಾರೆ, ತೊಗೊಳ್ರಿ. ಫಸ್ಟ್ ಕ್ಲಾಸ್ ನೀವು ಯೂಸ್ ಮಾಡಿಕೊಂಡ್ರೆ ಒಂದಿಷ್ಟು ಮಮ್ಮಿಯಿಂದ ಕಾಪಾಡ್ಕೋಬೋದು ಅನ್ನೋದು ನಮ್ಮದೊಂದು ಪ್ಲ್ಯಾನ್. ಯಾಕಂದರೆ ಸಾಕಷ್ಟು ಈ ವರ್ಷ ನಾವು ಹಾಕೊಂಡಿರೋ ಸಡಿಲ್ ಪ್ರಕಾರ ಒಂದಿಷ್ಟು ಖರ್ಚಲ್ಲಿ ಏರುಪೇರು ಮಾಡಿಲ್ಲ ನಾವು. ಯಾಕಂದರೆ ನಮ್ಮ ಈಗ ಔಷಧದಷ್ಟೇ ಖರ್ಚು ನೋಡೋದಾದ್ರೆ ನಮ್ದು ಈ ಸದ್ಯಕ್ಕೆ ಪ್ರೆಸೆಂಟ್ 51-52 ದಿನ ಆಯ್ತು ನಮ್ಮದು ಈ ಪ್ಲಾಟಿಗೆ, ಹೆಚ್ಚು ಕಮ್ಮಿ ನಾವು ಖರ್ಚು ಮಾಡಿರೋದು ಓನ್ಲಿ 50,000 ರೂಪಾಯಿ 4 ಎಕರೆ. ಗೊಬ್ಬರ ಲಿಕ್ವಿಡ್ ಗೊಬ್ಬರ, ಅನಂತರ ಔಷಧಿ, ಅನಂತರ ಟ್ರ್ಯಾಕ್ಟರ್ ಡೀಸೆಲ್, ಅನಂತರ ನಾವು ತಿರುಗಾಡೋದ್ ಪೆಟ್ರೋಲ್, ಅನಂತರ ನಾವು ತಂದಿರೋ ಔಷಧಿ ಖರ್ಚು ಎಲ್ಲ ಸೇರಿಸಿ ನಮ್ದು 50,000 ರೂಪಾಯಿ ಬಂದದೀಗ. ಅದು 51-52 ದಿನ ಲಾಸ್ಟ್ ಅದ ನೋಡ್ರಿ. ಇಷ್ಟು ಕಡಿಮೆ ಶೆಡ್ಯೂಲ್ ಒಳಗೆ ನಾವು ಈ ವರ್ಷ ದ್ರಾಕ್ಷಿಯನ್ನು ಬೆಳಕು ಪ್ಲ್ಯಾನ್ ಹಾಕ್ಕೊಂಡು ನಾವು ಒಂದು ವೇ ಒಳಗೆ ಹೊಂಟೀವಿ. ಸಾಕಷ್ಟು ನಮ್ಮ ವಿಷಯನ ತಿಳ್ಕೊಂಡು ಒಳ್ಳೆಯ ರೀತಿಯಲ್ಲಿ ಎಲ್ಲ ರೈತರು ಬೆಳ್ಕೊಂಡಾರ. ಆಲ್ಮೋಸ್ಟ್ ನಾವು ಅಲ್ಲಿ ಇಲ್ಲಿ ಬೆಟ್ಟಾದಾಗೂ ಹೇಳ್ತಾರೆ ಸಾಕಷ್ಟು. ಯಾಕಂದರೆ ನಾವು ರೈತರ ಜೊತೆ ಇನ್ನೂ ಹೆಚ್ಚಿನ ಕಾಂಟ್ಯಾಕ್ಟ್ಸ್ ಒಳಗಿಲ್ಲ, ಎಲ್ಲರಿಗೆ ನಂಬರ್ ಸಿಕ್ಕಿಲ್ಲ, ಆನಂತರ ವಾಟ್ಸಪ್ ಇವು ಯಾವುದೇ ಲಿಂಕಿಂದ ಇಲ್ಲ. ಆದರೂ ನಮ್ಮ ರೈತರು ಟ್ಯಾಲೆಂಟ್ ರೀ, ಒಳ್ಳೆ ಒಂದು ವಿಡಿಯೋಯಿಂದ ಕೆಲಸ ಮಾಡ್ಕೊತಾರೆ ಅಂದ್ರೆ ಮೆಚ್ಚಬೇಕು ರೀ ನಮ್ಮ ರೈತರಿಗೆ. ಇನ್ನೂ ಹೊಸ ಹೊಸ ಟೆಕ್ನಾಲಜಿ, ಹೊಸ ಹೊಸ ವಿಷಯಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ ರೀ. ಈ ವಿಡಿಯೋ ಇಲ್ಲಿಗೆ ಮುಗಿಸೋಣ ಅಂತ.